ಹೆಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಮಕ್ಳಿಗಂತೂ ಹೊರಗಡೆ ಸುತ್ತಾಡೋದು, ಆಟ ಆಡೋದು ಅಂತಂದರೆ ತುಂಬಾ ಇಷ್ಟ. ಹಾಗೆ ನನ್ನ ಮಗಳು ಕೂಡ ಅಂಗಳದಲ್ಲಿ ಆಟ ಆಡ್ಕೊಂಡಿರೋಕ್ಕೆ ತುಂಬ ಇಷ್ಟಪಡ್ತಾಳೆ. ಇವಾಗ ಸಂಜೆ ಹೊತ್ತಲ್ವಾ, ಹಾಗಾಗಿ ಹೂವು ಎಲ್ಲ ಕೊಯ್ಕೊಂಡು ಅವಳದೇ ಏನೋ ಆಟಗಳು ನೋಡೋಕ್ಕೆ ಒಂಥರ ಚೆಂದ. ಅವಳು ನೋಡಿ ಹೂಗಳನ್ನೆಲ್ಲ ಕೊಯ್ದು ಕೊಟ್ಟರೆ ಅವಳಿಗೆ ತುಂಬಾ ಖುಷಿ. ಹಾಗೆ ಇವಾಗ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಗಾರ್ಡನಲ್ಲಂತೂ ಬಣ್ಣ ಬಣ್ಣದ ತುಂಬ ಸುಂದರವಾದ ಹೂಗಳೆಲ್ಲ ಅರಳಿದ್ವು. ಹಿಂದೆ ನಾವೆಲ್ಲ ಚಿಕ್ಕವರಿದ್ದಾಗ ಈ ಹೂವಿಂದ ಉಗುರು ಮಾಡ್ತಾ ಇದ್ವಿ, ಹೂವಿನ ಮುಗ್ಗಿಂದ. ಅದನ್ನು ನಾನು ಮಗಳಿಗೆ ಹೇಳ್ಕೊಟ್ಟಿದ್ದೆ. ಅವಳಂತೂ ಇವಾಗ ಪ್ರತಿದಿನ ಈ ಗಿಡದ ಮುಂದೆ ಬಂದು ನಿಂತ್ಕೊಂತಾಳೆ, ಉಗುರು ಮಾಡಿಕೊಡು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಾವು ಮುಂಚೆ ಚಿಕ್ಕವರಿದ್ದಾಗ ಇದೇ ಆಟಗಳನ್ನೆಲ್ಲ ಆಡ್ತಾ ಇದ್ವಿ. ಹಾಗೆ ಒಂಥರ ಚೈಲ್ಡ್ಹುಡ್ ಮೆಮೊರೀಸ್ ಇದೆ ಎಲ್ಲ. ಸ್ವಲ್ಪ ಹೊತ್ತು ಸಂಜೆ ಹೊರಗಡೆ ಎಲ್ಲ ಸುತ್ತಾಡ್ಬಿಟ್ಟು ಇವಾಗ ಬಂದು ಸ್ವಲ್ಪ ಪ್ಯಾಷನ್ ಫ್ರೂಟ್ ಇತ್ತು, ಅದರಿಂದ ಜ್ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಅಮ್ಮನ ಮನೆಗೆ ಹೋಗಿದ್ವಿ ಅಲ್ಲ, ಆವಾಗ ಅಮ್ಮ ತುಂಬ ಫ್ಯಾಷನ್ ಫ್ರೂಟ್ ಎಲ್ಲ ಕೊಟ್ಬಿಟ್ಟು ಕಳಿಸಿದ್ರು. ಅದನ್ನು ಸ್ವಲ್ಪ ಹಾಗೇ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಜ್ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದ್ರ ಜ್ಯೂಸು. ಈ ಸಮ್ಮರಲ್ಲಂತೂ ಕುಡಿಯೋಕೆ ಒಂಥರ ಚೆನ್ನಾಗಿರುತ್ತೆ. ಪಾಪು ಕೂಡ ಅಷ್ಟೇ ಎಂಜಾಯ್ ಮಾಡಿಕೊಂಡು ತಿಂತಾಯಿದ್ಲು ಹಣ್ಣನ್ನು. ಸ್ವಲ್ಪ ಚೆನ್ನಾಗಿ ಹಣ್ಣಾಗಿದ್ದರೆ ಅದು ನೀವು ಸಕ್ಕರೆ ಎಲ್ಲ ಏನೂ ಬೇಕಾಗಲ್ಲ, ಹಾಗೆಯೇ ತಿನ್ಕೊಬೋದು. ತುಂಬ ಸ್ವೀಟಾಗಿ ಚೆನ್ನಾಗಿರುತ್ತೆ. ಒಂದು ಲೈಟಾಗಿ ಹುಳಿ ಇರುತ್ತೆ ಅಷ್ಟೇ. ಸ್ವಲ್ಪ ಕಾಯಿ ಅಂತ ಅನಿಸಿದ್ರೆ ನೀವು ಒಂದು ಸ್ವಲ್ಪ ಸಕ್ಕರೆ ಕೂಡ ಸೇರಿಸ್ಕೊಂಡು ತಿನ್ಬೋದು. ಇವಾಗ ಜ್ಯೂಸ್ ಮಾಡೋಕ್ಕೆ ಒಂದು ಜಾರ್ಗೆ ಪ್ಯಾಷನ್ ಫ್ರೂಟ್ ಹಣ್ಣುಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಿಮಗೆ ಸಿಹಿಗೆ ಎಷ್ಟು ಬೇಕು ಸಕ್ಕರೆ ನೋಡ್ಕೊಂಡು ಹಾಕಿ, ಹಾಗೆಯೇ ನೀರು ಇದಿಷ್ಟು ಹಾಕಿ ಚೆನ್ನಾಗಿ ಒಂದ್ಸರಿ ಗ್ರೈಂಡ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ತಣ್ಣಗೆ ಬೇಕು ಅಂತಂದರೆ ಐಸ್ ಕ್ಯೂಬ್ಸ್ ಕೂಡ ಸೇರಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಈ ಸಮ್ಮರಲ್ಲಂತೂ ತಣ್ಣಗೆ ಕುಡಿಯೋಕ್ಕೆ ಅಂತೂ ತುಂಬ ರುಚಿಯಾಗಿರುತ್ತೆ. ಇನ್ನು ಒಂದು ಸ್ವಲ್ಪ ಹಣ್ಣನ್ನು ಹಾಗೆಯೇ ಉಳಿಸ್ಕೊಂಡಿದ್ದೆ. ಸ್ವಲ್ಪ ಗಾರ್ನಿಷಿಂಗ್ ಕೂಡ ಆಗುತ್ತೆ. ಆ್ಯಂಡ್ ಜ್ಯೂಸ್ ಕುಡಿತಾ ಇರಬೇಕಾದ್ರೆ ಅಲ್ಲಲ್ಲಿ ಬಾಯಿಗೆ ಸಿಕ್ಕಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಮಾತಾಡ್ತಾ ನೋಡಿ ಇಲ್ಲಿ ಜ್ಯೂಸ್ ಕೂಡ ರೆಡಿ ಆಯಿತು. ಆ್ಯಂಡ್ ತಣ್ಣಗೆ ಒಂದೆರಡು ಐಸ್ ಕ್ಯೂಬ್ ಕೂಡ ಹಾಕ್ಕೊಂಡ್ರೆ ಸಕ್ಕತ್ತಾಗಿರುತ್ತೆ. ಇನ್ನು ಈ ಮಿನಿ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್.